ಹಿಂಗೆ ಫಂಕ್ಷನ್ಗೆ ಬಂದಿರ್ತಾವೆ என்னோட ಫಂಕ್ಷನ್ಗೆ ಗಣೇಶ್ ಅದನ್ನೆಲ್ಲ ತುಂಬ ಎಕ್ಸಸ್ ಆಗಿದೆ. ಯಾಕಂದರೆ ಆನ್ಲೈನಿದೆ ಆ್ಯನಿವರ್ಸರಿ ಎಲ್ಲನೂ ಡ್ರೆಸ್ ಹೆಂಗಿರುತ್ತೆ ಇಬ್ಬರದ್ದು ನೋಡೋಣ ಅಂತ ಕಾಯ್ತೀನಿ. ಪಿಂಕಲ್ಲಿದ್ದೀರಾ ಎಲ್ಲೋ ಇಂಟರ್ವ್ಯೂ ಹೋಗಿದ್ರಾ? ಹಾಯ್ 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 ನಮ್ಮ ಗೆಸ್ಟ್ಗಳು ಬೇಕಾಗಿದ್ದಾರೆ ಅಣ್ಣ ಇಂದ ಬರ್ರಿ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಹ್ಯಾಪಿ ವೆಡ್ಡಿಂಗ್ ಗೆಸ್ಟ್ಗಳು ಸ್ವಲ್ಪ ಕಂಪ್ಲೂಸ್ ನೀನೇ ಮುಂದೆ ಹೋಗ್ಬಿಟ್ರೆ ಬಾ ಇಲ್ಲೇ ಸಾರಿ ಲೇಟ್ ಆಯಿತು. ಗಣೇಶ್ ಅವ್ರಿಗೆ ಇವಾಗ ಹಿಂಗೆ ಅಲ್ಲ ಸೈಲೆಂಟ್, ನಾನು ನಿಮಗೆ ಗೊತ್ತು ನಮ್ಮ ಹೆಂಗಸ್ರಿದಲ್ಲಿ ಭಯ ನನಗೆ. ಹಾಗೆ ಈ ಸಿನಿಮಾ ಶುರು ಮಾಡಿದವಾಗ ಲಕ್ಷ್ಮೀ ಗುರುಗಳವರು ಈ ಸಿನಿಮಾಲಿ ಸಪೋರ್ಟ್ ಮಾಡಿ ಇವತ್ತು ಒಂದೇ ದಿವಸ ಲೇಟ್ ಬಂದಿದ್ದು, ಶೂಟಿಂಗ್ ಟೈಮಲ್ಲಿ ಮಾತ್ರ ಎಲ್ಲ ಕರೆಕ್ಟಾಗಿ ಬಂದ್ಬಿಡೋರು. ಇಲ್ಲಿ